ದ ಲಾರ್ಡ್ ಗಾಡ್ ಮೇಡ್ ದೆಮ್ ಆಲ್ ಈ ಪ್ರಪಂಚದಲ್ಲಿ ಎಲ್ಲ ವಸ್ತುಗಳು ಬಹಳಷ್ಟು ಸುಂದರವಾಗಿದೆ ಮತ್ತು ನೋಡಲಿಕ್ಕೆ ಆನಂದ ಕೊಡುವಂತಹ ವಸ್ತುಗಳಾಗಿದ್ದಾವೆ ಎಲ್ಲ ಕ್ರಿಯೇಚರ್ಸ್ ಕ್ರಿಯೇಚರ್ಸ್ ಅಂದರೆ ಜೀವಿಗಳು ಮುಖ್ಯವಾಗಿ ಪ್ರಾಣಿಗಳು ಎಲ್ಲ ಪ್ರಾಣಿಗಳು ದೊಡ್ಡದಾಗಿರುವಂಥ ಪ್ರಾಣಿಗಳಾಗಿರ್ಬೋದು ಚಿಕ್ಕದಾಗಿರುವಂಥ ಪ್ರಾಣಿಗಳು ಆಲ್ ಥಿಂಗ್ಸ್ ವೈಸ್ ಆ್ಯಂಡ್ ವಂಡರ್ಫುಲ್ ಎಲ್ಲ ವಸ್ತುಗಳು ಕೂಡ ಸುಂದರವಾಗಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಜೋಡಿಸಲ್ಪಟ್ಟಿದ್ದಾವೆ ದ ಲಾರ್ಡ್ ಗಾಡ್ ಮೇಡ್ ದೆಮ್ ಆಲ್ ಈ ಎಲ್ಲ ವಸ್ತುಗಳನ್ನು ಮಾಡಿದವರು ಯಾರಪ್ಪ ಅಂದ್ರೆ ದೇವರು ಈ ಎಲ್ಲ ವಸ್ತುಗಳನ್ನು ಮಾಡಿದ್ದಾನೆ ಈಚ್ ಲಿಟ್ಲ್ ಫ್ಲವರ್ ದಟ್ ಓಪನ್ಸ್ ಅರಳುವಂತಹ ಪ್ರತಿಯೊಂದು ಮಗ್ಗು ಈಚ್ ಲಿಟ್ಲ್ ಬರ್ಡ್ ದಟ್ ಸಿಂಗ್ಸ್ ಹಾಡುವಂತಹ ಪ್ರತಿಯೊಂದು ಹಕ್ಕಿ ಹಿ ಮೇಡ್ ದೇರ್ ಗ್ಲೋವಿಂಗ್ ಕಲರ್ಸ್ ಹೂವಾಗಿರಲಿ ಹಕ್ಕಿಯಾಗಿರಲಿ ದೇವರು ಅದಕ್ಕೆ ಒಳ್ಳೆಯ ಬಣ್ಣವನ್ನು ಕೊಟ್ಟಿದ್ದಾನೆ ಹೊಳಪುಳ್ಳಂತಹ ಬಣ್ಣವನ್ನು ಕೊಟ್ಟಿದ್ದಾನೆ ಹಿ ಮೇಡ್ ದೇರ್ ಟೈನಿ ವಿಂಗ್ಸ್ ಅವುಗಳ ರೆಕ್ಕೆ ತುಂಬಾ ಸುಂದರವಾಗಿ ತುಂಬ ಚಿಕ್ಕದಾಗಿ ಇರುತ್ತೆ ದ ಪರ್ಪಲ್ ಹೆಡೆಡ್ ಮೌಂಟೈನ್ ನೇರಳೆ ಬಣ್ಣವನ್ನು ಹೊದ್ದಿಕೊಂಡಿರುವಂತಹ ಪರ್ವತಗಳು ದ ರಿವರ್ ರನ್ನಿಂಗ್ ಬೈ ನದಿ ಹರಿಯುತ್ತಿರುವಂತಹ ನದಿಯು ದ ಸನ್ಸೆಟ್ ಅಂಡ್ ದ ಮಾರ್ನಿಂಗ್ ಸೂರ್ಯೋದಯ ಮತ್ತು ಸೂರ್ಯಾಸ್ತವು ದಟ್ ಬ್ರೈಟನ್ಸ್ ಆಫ್ ದ ಸ್ಕೈ ಆ ಸೂರ್ಯೋದಯ ಮತ್ತು ಸೂರ್ಯಾಸ್ತದಿಂದ ಆಕಾಶದ ಬಣ್ಣ ಪ್ರಕಾಶಮಾನವಾಗಿ ಕಾಣುತ್ತೆ ಇದನ್ನೆಲ್ಲ ಮಾಡಿದವರು ಯಾರು ಗಾಡ್ ದೇವರು ದ ಟಾಲ್ ಟ್ರೀಸ್ ಇನ್ ದ ಗ್ರೀನ್ವುಡ್ ಕಾಡಲ್ಲಿರುವಂತಹ ದೊಡ್ಡ ದೊಡ್ಡ ಮರಗಳು ದ ಮೆಡೋಸ್ ಫಾರ್ ಅವರ್ ಪ್ಲೇ ನಾವು ಆಟ ಆಡಲಿಕ್ಕೆ ಇರುವಂತಹ ಹುಲ್ಲು ಗಾವಲುಗಳು ಅಂದ್ರೆ ಹುಲ್ಲು ಹೆಚ್ಚಾಗಿರುತ್ತಲ್ಲ ಆ ಪ್ಲೇ ದ ರೈಪ್ ಫ್ರೂಟ್ಸ್ ಇನ್ ದ ಗಾರ್ಡನ್ ಗಾರ್ಡನ್ ಅಲ್ಲಿರುವಂತಹ ಉದ್ಯಾನವನದಲ್ಲಿರುವಂತಹ ಹಣ್ಣಾಗಿರುವಂತಹ ಹಣ್ಣುಗಳು ಟು ಗ್ಯಾದರ್ ಎವ್ರಿ ಡೇ ಅದನ್ನೆಲ್ಲ ತಿನ್ನಲಿಕ್ಕೆ ನಾವು ಒಟ್ಟಾಗಿ ಒಂದು ಕಡೆ ಸೇರ್ತೇವೆ ಹಿ ಗೇವ್ ಆಸ್ ಐಸ್ ಟು ಸೀ ದೆ ಅವನ್ನೆಲ್ಲ ನೋಡಲಿಕ್ಕೆ ದೇವರು ನಮಗೆ ಕಣ್ಣನ್ನು ಕೊಟ್ಟಿದ್ದಾನೆ ದ ಲಿಪ್ಸ್ ಟು ವಿ ಮೈ ಟೆಲ್ ಅದನ್ನೆಲ್ಲ ಹೇಳಲಿಕ್ಕೆ ದೇವರು ನಮಗೆ ತುಟಿಗಳನ್ನು ಕೊಟ್ಟಿದ್ದಾನೆ ಹೌ ಗ್ರೇಟ್ ಇಸ್ ಗಾಡ್ ಆಲ್ ಮೈಟಿ ದೇವರು ಇಂಥ ದೊಡ್ಡ ಸರ್ವಶಕ್ತ ಅಲ್ವಾ ಹೂ ಹ್ಯಾಸ್ ಮೇಡ್ ಆಲ್ ಥಿಂಗ್ಸ್ ವೆಲ್ ಎಲ್ಲ ವಸ್ತುಗಳನ್ನು ದೇವರು ಒಳ್ಳೆಯ ಉತ್ತಮವಾದ ರೀತಿಯಲ್ಲಿ ತಯಾರು ಮಾಡಿ ನಮಗೆ ಕೊಟ್ಟಿದ್ದಾನೆ